ವೃಂದಾವನದ ಬೆಳಗಿನ ಗಾಳಿ ಮೃದುವಾಗಿ ಯಮುನಾ ತೀರವನ್ನು ತಾಕುತ್ತಿತ್ತು. ಕಾಡಿನೊಳಗೆ ಕೊಳಲು ಧ್ವನಿ ಹರಡುತ್ತಿದ್ದಂತೆ ಹೂವುಗಳು ಕಿವಿಗೊಟ್ಟು ಕೇಳುವಂತೆ ತೋರುತ್ತಿತ್ತು. ಆ ಕೊಳಲಿನ ರಾಗದಲ್ಲಿ ಲೋಕದ ಎಲ್ಲ ದುಃಖವೂ ಕರಗುವ ಶಕ್ತಿಯಿತ್ತು. ಅದು ಕೃಷ್ಣನ ಕೊಳಲು. ಆ ದಿನ ರಾಧೆ ಯಮುನಾ ತೀರದಲ್ಲಿ ಒಬ್ಬಳೇ ಕುಳಿತಿದ್ದಳು. ಕೈಯಲ್ಲಿ ಹೂವಿನ ಮಾಲೆ, ಮನಸ್ಸಿನಲ್ಲಿ ಹೇಳಲಾಗದ ಭಾವನೆ. ಕೃಷ್ಣನ ಪ್ರೇಮವು ಅವಳಿಗೆ ಬಂಧನವಲ್ಲ, ಅದು ಸ್ವಾತಂತ್ರ್ಯ. ಆದರೆ ಆ ಸ್ವಾತಂತ್ರ್ಯದಲ್ಲೇ ಒಂದು ಮೌನ ವೇದನೆ ಇತ್ತು. ಕೃಷ್ಣನು ಎಲ್ಲರಿಗೂ ಸೇರಿದವನು, ಆದರೆ ತನ್ನ ಹೃದಯದಲ್ಲಿ ಮಾತ್ರ ರಾಧೆಗೆ ವಿಶೇಷ ಸ್ಥಾನ. ಕೃಷ್ಣನು ನಿಧಾನವಾಗಿ ಅಲ್ಲಿಗೆ ಬಂದನು. ರಾಧೆ ಅವನನ್ನು ನೋಡಿದರೂ ಮಾತಾಡಲಿಲ್ಲ. ಕೃಷ್ಣನಿಗೆ ಆ ಮೌನವೇ ಮಾತಿಗಿಂತ ಜೋರಾಗಿ ಕೇಳಿಸಿತು. ರಾಧೆ ಎಂದನು ನಗುಮುಖದಿಂದ, ನೀನು ಇಂದು ಮೌನವಾಗಿದ್ದೀಯಲ್ಲ. ರಾಧೆ ನಿಧಾನವಾಗಿ ಉತ್ತರಿಸಿದಳು, ಕೃಷ್ಣ, ಕೆಲವು ಭಾವನೆಗಳಿಗೆ ಪದಗಳ ಅಗತ್ಯವಿಲ್ಲ. ಅವು ಮೌನದಲ್ಲೇ ಜೀವಿಸುತ್ತವೆ. ಕೃಷ್ಣ ಕ್ಷಣಕಾಲ ಮೌನವಾಗಿದ್ದನು. ಯಮುನಾ ನದಿಯ ಹರಿವು, ಗಾಳಿಯ ಶಬ್ದ, ದೂರದ ಹಸುಗಳ ಕಿರುಚಾಟ ಎಲ್ಲವೂ ಒಂದೇ ಲಯದಲ್ಲಿ ಬೆರೆತುಹೋಯಿತು. ರಾಧೆ ಎಂದನು ಕೃಷ್ಣ, ನಾನು ಈ ಲೋಕಕ್ಕೆ ಬಂದದ್ದು ಧರ್ಮಕ್ಕಾಗಿ, ಜನರಿಗಾಗಿ. ಆದರೆ ನನ್ನ ಆತ್ಮದ ವಿಶ್ರಾಂತಿ ನಿನ್ನಲ್ಲಿದೆ. ರಾಧೆಯ ಕಣ್ಣುಗಳಲ್ಲಿ ನೀರು ತುಂಬಿತು. ನನಗೆ ನಿನ್ನಿಂದ ಏನೂ ಬೇಕಿಲ್ಲ ಕೃಷ್ಣ. ನೀನು ನಿನ್ನ ದಾರಿಯಲ್ಲಿ ನಡೆ. ನನ್ನ ಪ್ರೇಮ ನಿನ್ನ ಬಂಧನವಲ್ಲ, ಅದು ನಿನ್ನ ಶಕ್ತಿ. ಅವಳ ಮಾತುಗಳಲ್ಲಿ ತ್ಯಾಗವಿತ್ತು, ಆದರೆ ದುಃಖವಿರಲಿಲ್ಲ. ಅದೇ ರಾಧೆಯ ಮಹತ್ವ. ಕೃಷ್ಣ ತನ್ನ ಕೊಳಲನ್ನು ತುಟಿಗಳಿಗೆ ತಂದು ಒಂದು ಮೃದುವಾದ ರಾಗ ಬಾರಿಸಿದನು. ಆ ರಾಗದಲ್ಲಿ ವಿದಾಯವಿತ್ತು, ಕೃತಜ್ಞತೆಯಿತ್ತು, ಶಾಶ್ವತ ಬಂಧನವಿತ್ತು. ರಾಧೆ ಆ ರಾಗವನ್ನು ಕೇಳುತ್ತಾ ಕಣ್ಣು ಮುಚ್ಚಿಕೊಂಡಳು. ಅವಳ ಹೃದಯದಲ್ಲಿ ಕೃಷ್ಣ ಸದಾಕಾಲ ವಾಸಿಸುತ್ತಾನೆಂಬ ನಂಬಿಕೆ ಅವಳಿಗೆ ಶಾಂತಿ ನೀಡಿತು. ನಾವು ಬೇರೆ ಬೇರೆ ದಾರಿಗಳಲ್ಲಿ ನಡೆದರು ಎಂದಳು ರಾಧೆ, ನಮ್ಮ ಪ್ರೇಮ ಒಂದೇ ಆಕಾಶದಡಿ ಉಳಿಯುತ್ತದೆ. ಕೃಷ್ಣ ನಗುತ್ತಲೇ ತಲೆಯಾಡಿಸಿದನು. ಪ್ರೇಮ ಎಂದರೆ ಒಟ್ಟಿಗೆ ಇರುವುದಲ್ಲ ರಾಧೆ, ಒಬ್ಬರೊಳಗೆ ಒಬ್ಬರು ಉಳಿಯುವುದೇ ಪ್ರೇಮ. ಅವನು ಅಲ್ಲಿಂದ ಹೊರಟನು. ರಾಧೆ ನೋಡುತ್ತಾ